ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಬಂದು ನಾನು ನನ್ನ ಮಾರ್ನಿಂಗ್ ರುಟೀನ್ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬಂದು ಟೈಮ್ 6:00 ಆಗಿತ್ತು. ನಾನು 6:00 ಎದ್ದಿದ ತಕ್ಷಣ ಸ್ವಲ್ಪ ಮನೆಯಿಂದ ಹೊರಗಡೆ ಬರ್ತೀನಿ. ಈ ಥರ ಎಲ್ಲ ಸ್ವಲ್ಪ ನೋಡಿಕೊಂಡು ಗಿಡ ಎಲ್ಲ ಏನಾದರೂ ನೀರು ಹಾಕೋದಿದ್ರೆ ಹಾಕ್ಕೊಂಡು ಇದು ಮಾಡ್ತಾ ಇದ್ದೆ. ಸೊ ನೆಕ್ಸ್ಟು ನನ್ನ ಮಾರ್ನಿಂಗ್ ಬಂದು ಬೇಗ ಶುರು ಆಗೋದೆ ಒಂದು ಲೋಟ ಬಿಸಿ ನೀರಿಂದ. ಹೌದು ಫ್ರೆಂಡ್ಸ್, ಬಿಸಿನೀರು ನಮ್ಮ ಹೆಲ್ತ್ಗೆ ತುಂಬಾ ಬೆನಿಫಿಟ್ ಇದೆ ಅಲ್ವಾ? ಸೊ ಅದಕ್ಕೋಸ್ಕರ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿತೀನಿ. ಸೊ ನೆಕ್ಸ್ಟು ಬಿಸಿನೀರು ಕುಡಿತಾ ಕುಡಿತಾನೆ ನಾನು ಆ ಬ್ರೇಕ್ಫಾಸ್ಟ್ಗೆ, ಅಂದರೆ ಅವತ್ತಿನ ದಿನ ಬ್ರೇಕ್ಫಾಸ್ಟ್ ಏನಿರುತ್ತೆ ಅದಕ್ಕೆ ಬಂದು ತರಕಾರಿಗಳನ್ನ ಹೆಚ್ಕೊಳ್ತಾ ಇರ್ತೀನಿ. ತರಕಾರಿ ಹೆಚ್ಕೊಳ್ತಾ ಹೆಚ್ಕೊಳ್ತಾನೆ ನಾನು ಬಿಸಿನೀರನ್ನು ಕುಡಿದು ಮುಗಿಸಿರ್ತೀನಿ, ಓಕೆನಾ? ಸೊ ಇವಾಗಲೂ ಅಷ್ಟೇ ಬಿಸಿನೀರು ಕುಡಿತಾನೆ, ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವತ್ತಿನ ಪ್ಲ್ಯಾನ್ ಬಂದು ನಾನು ಪಲಾವ್ ಮಾಡೋ ಪ್ಲ್ಯಾನ್ನ ಮಾಡ್ಕೊಂಡಿದ್ದೆ ಬ್ರೇಕ್ಫಾಸ್ಟ್ಗೆ. ಸೊ ಯಾಕಂದರೆ ನಾನು ಏನು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಹಿಂದಿನ ದಿನ ರಾತ್ರಿನೇ ಥಿಂಕ್ ಮಾಡಿರ್ತೀನಿ. ಸೊ ಇಲ್ಲಾಂದರೆ ಬೆಳಗ್ಗೆ ಎದ್ದ ತಕ್ಷಣ ಯೋಚನೆ ಮಾಡೋದ್ರಲ್ಲೇ ಬೇಗ ಟೈಮ್ ಹೊರಟೋಗುತ್ತಲ್ವಾ, ಅದಕ್ಕೋಸ್ಕರ. ಸೊ ಇಲ್ಲಿ ಬಂದು ನಾನು ಪಲಾವ್ನ ಮಾಡ್ತಾ ಇದ್ದೀನಿ ಅಲ್ವಾ. ಇದನ್ನು ಬಂದು ನಾವು ಯಾವುದೇ ರೀತಿಯಾದ ಗ್ರೈಂಡ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಅಂದರೆ ನಮಗೆ ಏನು ಮಸಾಲೆ ರುಬ್ಕೊಳ್ಳೋದು ಆ ಥರ ಏನೂ ಇಲ್ಲ, ಜಸ್ಟ್ ಕಾಮನ್ನಾಗಿ ಬೇಗ ಮಾಡ್ಕೋಬೋದು. ಸೊ ರೆಸಿಪಿ ಕೂಡ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕುಕ್ಕರ್ನ ಇಲ್ಲಿ ನಾನು ಬಿಸಿಗೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಈ ಕುಕ್ಕರು ಬಿಸಿ ಆದ ತಕ್ಷಣ ಇದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ. ನಂತರ ಅದಕ್ಕೆ ಸಾಸಿವೆನ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿದ ನಂತರ ನಾನು ಇದಕ್ಕೆ ಬಂದು ಚಕ್ಕೆ, ಏಲಕ್ಕಿ, ಲವಂಗ, ಹಾಗೆಯೇ ಒಂದು ಎರಡು ಪಲಾವ್ ಎಲೆ, ಸೊ ಇದಿಷ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ಅದಾದ ನಂತರ ನಾನು ಇದಕ್ಕೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎರಡನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಸಿಮೆಣಸಿನ್ಕಾಯಿ ಬಂದು ನಿಮ್ಮ ಆಪ್ಷನಲ್. ನೀವು ಹಸಿಮೆಣಸಿನ್ಕಾಯಿ ಬೇಡ ನನಗೆ, ಬರೀ ಖಾರದ ಪುಡಿಲೇ ಸಾಕು ಅಂತಂದರೆ ಹಾಗೂ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಎರಡನ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಒಂದು 4 ನಾನು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೆ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎರಡನ್ನು ಕೂಡ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದ ನಂತರ ಬಂದು ನಾನು ಇದಕ್ಕೆ ಎಲ್ಲ ತರಕಾರಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಕ್ಯಾರೆಟ್, ಬೀನ್ಸ್, ಹಾಗೆಯೇ ಆಲೂಗಡ್ಡೆ. ಸೊ ಇದಿಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದೆಲ್ಲ ಬಂದು ಸ್ವಲ್ಪ ಎಣ್ಣೆಯಲ್ಲಿ ಹಾಗೆಯೇ ಫ್ರೈ ಮಾಡ್ಕೊಳ್ತೀನಿ. ಸೊ ಇವಾಗ ಹುಳಿಗೆ ಟೊಮೊಟೊ ಹಾಕಬೇಕಿತ್ತು, ಬಟ್ ಮನೇಲಿ ಟೊಮೊಟೊ ಖಾಲಿ ಆಗಿತ್ತು, ಅದಕ್ಕೋಸ್ಕರ ನಾನು ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ. ಸೊ ತರಕಾರಿ ಹಾಕಿದ ನಂತರ ಅದ್ರ ಜೊತೆಯಲ್ಲಿ ನಾನು ಬಂದು ಹುಣಸೆ ರಸನೂ ಕೂಡ ಹಾಕ್ಬಿಟ್ಟು ಇವಾಗ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬಂದು ನಾನು ಆವಾಗಲೇ ಹೇಳಿದೆ ಅಲ್ವಾ, 4 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಅಂತ. ಅದಕ್ಕೋಸ್ಕರ ನಾನಿಲ್ಲಿ 1/2 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಖಾರದ ಪುಡಿ ಅಷ್ಟೊಂದು ಖಾರ ಇಲ್ಲ, ಹಾಗಾಗಿ ನಾನು 1/2 ಸ್ಪೂನಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅದ್ರ ಜೊತೆಯಲ್ಲಿ ಒಂದು ಚಿಟಿಗೆ ಅರಿಶಿನ ಕೂಡ ಹಾಕ್ತಾ ಇದ್ದೀನಿ. ಇದ್ರ ಜೊತೆಯಲ್ಲಿ ನಾನು 1/2 ಸ್ಪೂನಷ್ಟು ಧನಿಯಾ ಪೌಡರ್ನ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಧನಿಯಾ ಪುಡಿ ಜಾಸ್ತಿ ಹಾಕೋಕೆ ಹೋಗಬೇಡಿ, 1/2 ಸ್ಪೂನ್ ಹಾಕಿದರೆ ಸಾಕು. ಸೊ ಇವಾಗ ಇದೆಲ್ಲದನ್ನು ಕೂಡ ನಾನು ನೀಟಾಗಿ ಒಂದು ಮಿಕ್ಸ್ನ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ಸೊ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ನಾನು ಇದಕ್ಕೆ ಬಂದು ನೆಕ್ಸ್ಟ್ ಏನು ಹಾಕ್ಬೇಕು ಹೇಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು ಅಲ್ವಾ? ಅದಕ್ಕಿಂತ ಮುಂಚೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನ ಕೂಡ ಹಾಕಿದ್ದೀನಿ. ಇವಾಗ ಬಂದು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕೋ ಸ್ಟಾರ್ಟಿಂಗಲ್ಲಿ ಕಡಿಮೆ ಹಾಕಿರಿ ಫ್ರೆಂಡ್ಸ್, ಯಾಕಂದರೆ ತುಂಬ ಜಾಸ್ತಿ ಉಪ್ಪಾಗ್ಬೋದಲ್ವ, ಅದಕ್ಕೋಸ್ಕರ. ಆಮೇಲೆ ರೈಸ್ ಹಾಕಿದ ನಂತರ ಸ್ವಲ್ಪ ನೀರನ್ನ ತೊಗೊಂಡು ಟೇಸ್ಟ್ ಮಾಡಿ ನೋಡಿ, ತುಂಬ ಉಪ್ಪು ಅನಿಸಿದರೆ ಸ್ವಲ್ಪ ನೀವು ಬೆಣ್ಣೆ ಅಥವಾ ತುಪ್ಪ ಆ್ಯಡ್ ಮಾಡ್ಕೊಬೋದು. ಸೊ ನೋಡ್ತಾ ಇರ್ಬೋದು ಇವಾಗ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಆಗಿದೆ. ಸೊ ಇದಕ್ಕೆ ಬಂದು ನೆಕ್ಸ್ಟು ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಸೊ ಆ ಒಂದು ಅಕ್ಕಿನ ಬಂದುಬಿಟ್ಟು ಇವಾಗ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿನ ಯಾವಾಗ ತೊಳೆದಿಟ್ಕೊಳ್ತೀನಿ ಅಂದರೆ ನಾನು ಇನ್ನೇನು ಇವಾಗ ಒಗ್ಗರಣೆಗೆ ಹಾಕಬೇಕು ಅನ್ನೋ ಟೈಮಲ್ಲಿ ಅಕ್ಕಿನ ನೀಟಾಗಿ ತೊಳೆದಿಟ್ಕೊಂಡಿರ್ತೀನಿ. ಸೊ ಆ ಒಂದು ಅಕ್ಕಿನ ಹಾಕ್ತಾ ಇದ್ದೀನಿ. ನಾನಿಲ್ಲಿ 1 ಗ್ಲಾಸಷ್ಟು ಅಕ್ಕಿನ ಹಾಕಿದ್ದೀನಿ. ಸೊ ಇವಾಗ ಅಕ್ಕಿಯೆಲ್ಲ ಹಾಕಿದ ನಂತರ ಆ ಒಂದು ಮಸಾಲ ಏನಿತ್ತು ಅದಕ್ಕೆ ನಾವು ನೀಟಾಗಿ ಅಕ್ಕಿಯೆಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು. ಇಲ್ಲಾಂದರೆ ಕೆಲವೊಂದು ಕಡೆ ರೈಸ್ ಬಂದು ಹಾಗೆಯೇ ಇರುತ್ತೆ, ವೈಟ್ ರೈಸ್ ಥರ, ಇನ್ನು ಕೆಲವೊಂದು ಕಡೆ ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಂಡಿರುತ್ತೆ ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಬಂದು ಇವಾಗ ನಾನು ಇದಕ್ಕೆ ನೀರನ್ನು ಹಾಕಬೇಕು. ನಾನು ಇವಾಗ 2 ಲೋಟ ನೀರನ್ನು ಹಾಕಬೇಕಾಗಿತ್ತು ಅಲ್ವಾ, ಬಟ್ ನಾನು 2.5 ಗ್ಲಾಸ್ನ ಹಾಕ್ತಾ ಇದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ತರಕಾರಿ ಕೂಡ ಇರೋದ್ರಿಂದ ಸ್ವಲ್ಪ ನೀರನ್ನು ಸ್ವಲ್ಪ, ಅಂದರೆ ಮಾಮೂಲಿ ಇವಾಗ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನ ಹಾಕ್ತೀವಲ್ವ, ಬಟ್ ಇದರಲ್ಲಿ 2.5 ಗ್ಲಾಸ್ನ 1/2 ಗ್ಲಾಸ್ನ ಹೆಚ್ಚಿಗೆ ಹಾಕಬೇಕಾಗುತ್ತೆ ಅಷ್ಟೇ, ಓಕೆನಾ? ಸೊ ಇದಿಷ್ಟೇ ಫ್ರೆಂಡ್ಸ್ ಇವತ್ತಿನ ಪಲಾವ್ ರೆಸಿಪಿ. ತುಂಬಾ ಇನ್ಸ್ಟೆಂಟಾಗಿ ತುಂಬ ಬೇಗ ಮಾಡ್ಕೋಬೋದು. ಸೊ ನೋಡ್ಬೋದು ತುಂಬ ಜನ ಪಲಾವ್ ಅಂದರೆ ಅಯ್ಯೋ ತರಕಾರಿ ಹೆಚ್ಕೋಬೇಕು, ರುಬ್ಕೋಬೇಕು, ಯಾರು ಅದೆಲ್ಲ ತಲೆನೋವು ಪಡೋದಪ್ಪ ಅಂತ ಬೇಜಾರು ಮಾಡ್ಕೊಳ್ತೀರಲ್ವಾ. ಸೊ ಅಂಥವ್ರು ಈಸಿಯಾಗಿ ಈ ಒಂದು ರೆಸಿಪಿನ ಮಾಡ್ಕೋಬೋದು. ಸೊ ಟೇಸ್ಟ್ ವೈಸ್ ಅಷ್ಟೇ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಇವಾಗ ಫ್ರೆಂಡ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ನಾನು ಬೆಳಗ್ಗೆ ಎಷ್ಟೊತ್ತಿಗೆ ಇದ್ದೆ, ಏನೆಲ್ಲ ಬ್ರೇಕ್ಫಾಸ್ಟ್ನ ಮಾಡಿದೆ ಅಂತ. ಸೊ ಓಕೆನಾ? ಇದನ್ನು ನೋಡಿ ನಿಮಗೆ ಗೊತ್ತಾಗಿರ್ಬೋದು ಟೈಮ್ ಮ್ಯಾನೇಜ್ನ ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತ. ಸೊ ನಾನು 6:00 ಎದ್ದಿದ್ದೀನಿ ಅಲ್ವಾ, ಸೊ ಮ್ಯಾಕ್ಸಿಮಮ್ 7:00 ಒಳಗಡೆ ನಾನು ಅಡುಗೆ ಮನೆ ಕೆಲಸನೆಲ್ಲ ಮುಗಿಸಿರ್ತೀನಿ ಫ್ರೆಂಡ್ಸ್. ಸೊ ಅದೇ ಆದ್ರೇ ನಾನು ಇನ್ ಬಿಟ್ವೀನ್ ಏನಾದರೂ ಟೈಮ್ ಸಿಕ್ಕಿದಾಗ ಇದನ್ನು ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತೀನಿ ಅಂದರೆ ಇವಾಗ ನೋಡ್ತಾ ಇರ್ಬೋದು ನೀವು. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಬಿಸಿನೀರು ಕುಡಿತಾನೆ ನಾನು ತರಕಾರಿನ ಹೆಚ್ಕೊಂಡೆ. ಬಿಸಿನೀರು ಕುಡಿಯೋಕ್ಕೆ ಅಂತ ಸಪ್ರೇಟ್ ಟೈಮು, ಮತ್ತು ತರಕಾರಿ ಹೆಚ್ಚೋಕ್ಕೆ ಸಪ್ರೇಟ್ ಟೈಮ್, ಆ ಥರ ಏನು
ಏನೂ ಮಾಡ್ಕೊಂಡಿಲ್ಲ. ಸೊ ಇನ್ ಬಿಟ್ವೀನ್ ಮಾಡ್ತಾ ಹೋದಾಗ ನನ್ನ ಹೆಲ್ತ್ ಬಗ್ಗೆ ಕೂಡ ನಾನು ಕಾನ್ಸಂಟ್ರೇಟ್ ಮಾಡ್ಬೋದು, ಅದ್ರ ಜೊತೆಯಲ್ಲಿ ನಮ್ಮ ಮನೆ ಕೆಲಸನೂ ಕೂಡ ಫಿನಿಶ್ ಆಗುತ್ತೆ ಅಲ್ವಾ. ಸೊ ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು ನಾನಿಲ್ಲಿ ಕುಕ್ಕರ್ನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದೊಂದು 3 ವಿಷಲ್ ಬರಬೇಕು. ಸೊ 3 ವಿಷಲ್ ಅಷ್ಟೇ ನಾನು ಏನು ಮಾಡ್ಕೊಳ್ತಿದ್ದೀನಿ ಅಂದರೆ, ಯೂಶ್ವಲಿ ಅಡುಗೆ ಮನೇನ ಬಂದು ನೈಟ್ ಎಲ್ಲ ಕ್ಲೀನ್ ಮಾಡಿರ್ತೀನಿ. ಬಟ್ ಇದರಲ್ಲಿ ಸ್ವಲ್ಪ ಅಂದರೆ ಏನಾದರೂ ಇವಾಗ ಬ್ರೇಕ್ಫಾಸ್ಟ್ ಮಾಡಿದಾಗ ಸ್ವಲ್ಪ ನೀರೇನಾದರೂ ಬಿದ್ದಿರುತ್ತೆ, ಏನಾದರೂ ಆಗಿರುತ್ತೆ ಅಲ್ವಾ, ಅದನ್ನೆಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೀವಿ ಅಂದರೆ ನೆಕ್ಸ್ಟು ನಮಗೆ ಬರೋದು ಏನಡಿ, ಸ್ವಲ್ಪ ಒಂದೆರಡು ಪಾತ್ರೆಗಳೆಲ್ಲ ಬಿದ್ದಿರುತ್ತೆ. ಸೊ ಆ ಟೈಮಲ್ಲಿ ಏನಾಗ್ಬಿಡುತ್ತೆ, ನಾವು ಅಯ್ಯೋ ಬಿಡು ನೈಟ್ ತೊಳೆಯೋಣ, ಇಲ್ಲ ದಿನಕ್ಕೆ ಒಂದೇ ಸಲ ಪಾತ್ರೆ ತೊಳೆದ್ರಾಯಿತು ಅಂತ ಸಿಂಕಲ್ಲಿ ತುಂಬಿ ಇಟ್ಟಾಗ ನಮಗೆ ಶ್ರಮ ಅನಿಸುತ್ತೆ ಅದು ಅಲ್ವಾ. ಸೊ ಅದಕ್ಕಾಗಿ ನಾನು ಅದು 3 ವಿಷಲ್ ಬರೋ ಅಷ್ಟರಲ್ಲಿ ಫಟಾಫಟ ಅಂತ ನಾನು ಪಾತ್ರೆ ತೊಳ್ಕೊಳ್ತೀನಿ. ಯೂಶ್ವಲಿ ನೈಟಲ್ಲೇ ನಾನು ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿರೋದ್ರಿಂದ ಇವಾಗ ಬೆಳಗ್ಗೆ ನಾನು ಏನು ಪಾತ್ರೆ ಯೂಸ್ ಮಾಡಿರ್ತೀನಿ ಅದು ಮಾತ್ರ ಇರುತ್ತಲ್ವಾ. ಸೊ ಇವಾಗಲೇ ನಾನು ಪಾತ್ರೆನ ತೊಳೆದಿಟ್ಟರೆ ನೈಟ್ ಬಂದಾಗ ನನಗೆ ಮನೆ ಕೆಲಸ ಜಾಸ್ತಿ ಅಂತಲೂ ಅನಿಸೋದಿಲ್ಲ. ಸೊ ಮೈಂಡು ಕೂಡ ಫ್ರೀ ಆಗಿರುತ್ತೆ ಅಲ್ವಾ. ಸೊ ನೋಡ್ತಾ ಇರ್ಬೋದು ಇವಾಗ ಫಟಾಫಟ ಅಂತ ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಸ್ಟೆಪ್ಸ್ಗಳನ್ನ ಯೂಶ್ವಲಿ ಫಾಲೋ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ ಖಂಡಿತವಾಗ್ಲೂ ಇದನ್ನು ಫಾಲೋ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟು ಇಲ್ಲಿ ನೋಡ್ತಾ ಇರ್ಬೋದು ಪಾತ್ರೆ ತೊಳಿತಾ ತೊಳಿತಾನೆ ನಾನು ಸಾಂಗ್ ಕೂಡ ಕೇಳ್ತಾ ಇದ್ದೆ ಫ್ರೆಂಡ್ಸ್. ಇನ್ನೊಕ್ಕೇ ಬೋರ್ ಆಗುತ್ತೆ ಬೆಳಗ್ಗೆ ಟೈಮು, ಇಲ್ಲಾಂದರೆ ನಿದ್ದೆ ಮೂಡಲ್ಲಿರ್ತೀನಲ್ವಾ, ಅದಕ್ಕೋಸ್ಕರ. ಸೊ ಯೂಶ್ವಲಿ ಇವಾಗ 6:00 ಕೇಳ್ತಾ ಇದ್ದೀನಿ. ಸೊ ಮುಂಚೆ ಎಲ್ಲ 6:37 ಆಗ್ತಾಯಿತ್ತು, ಅವಾಗಂತೂ ಫುಲ್ಲು ಹರಿಬರಿನಲ್ಲಿ ಹೋಗ್ಬಿಡ್ತಾ ಇದ್ದೆ ಡ್ಯೂಟಿಗೆ. ಸೊ ಇಡೀ ದಿನ ಬಂದು ಏನೋ ಒಂಥರ ಫ್ರೆಶ್ನೆಸ್ ಫೀಲೇ ಇರ್ತಾ ಇರಲಿಲ್ಲ ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಬಂದು ಈ ಕೆಲಸ ಮುಗಿಸಿದ ನಂತರ ನಾನು ಸಂಜೆ ಅಡುಗೆಗೆ ಏನು ಮಾಡಬೇಕು ಅದನ್ನು ಕೂಡ ಯೋಚನೆ ಮಾಡ್ಕೊತೀನಿ. ಸೊ ಕೆಲಸ ಮಾಡ್ತಾ ಮಾಡ್ತಾನೆ, ಅವಾಗ ನನಗೆ ಅನ್ನಿಸ್ತು ಮನೆಯಲ್ಲಿ ಸೊಪ್ಪಿತ್ತು, ಅದಕ್ಕೋಸ್ಕರ ಹುಣ್ಸಪ್ಪು ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಮಸ್ಸಪ್ಪು ಅಂತ ಏನು ಹೇಳ್ತಿರಲ್ವ ಅದನ್ನು, ಅದಕ್ಕೋಸ್ಕರ ಕಾಳೆಲ್ಲ ನೆನೆಸಿಡ್ಬೇಕಲ್ವಾ. ಸೊ ಅದಕ್ಕೋಸ್ಕರ ಇವಾಗ ನಾನು ಹುರುಳಿಕಾಳು, ಕಡಲೆಕಾಳು, ಹಾಗೆಯೇ ಹೆಸರುಗಳು ಇದಿಷ್ಟು ಕೂಡ ನೆನೆಸ್ಕೊಳ್ತಾ ಇದ್ದೀನಿ. ಸೊ ಹೀಗೇ ನೈಟು ನಾನೇನು ಪ್ಲ್ಯಾನ್ ಮಾಡಬೇಕು ಅದನ್ನು ಕೂಡ ನಾವು ಮುಂಚೆನೇ ಸ್ವಲ್ಪ ಥಿಂಕ್ ಮಾಡಬೇಕು. ಸೊ ಏನಕ್ಕಂದರೆ ಅದಕ್ಕೇನಾದ್ರು ಕಾಳುಗಳನ್ನ ನೆನಕೋದಿರುತ್ತೆ, ಇಲ್ಲ ಇನ್ ಕೇಸ್ ನನಗೆ ಸಮ್ ಟೈಮ್ ಈ ಟೈಮಲ್ಲಿ ಏನಾದರೂ ಫ್ರೀ ಇರ್ತೀನಿ ನಾನು ಅಂತ ಅಂದರೆ ನಾನು ನೈಟಿಗೆ ಬೇಕಾಗಿದ್ದಷ್ಟು ಸಾಂಬಾರ್ನ ಕೂಡ ಬೆಳಗ್ಗೆ ಮಾಡಿ ಇಟ್ಬಿಡ್ತೀನಿ ಫ್ರೆಂಡ್ಸ್. ಅವಾಗ ಸಾಂಬಾರ್ ಕೂಡ ರೆಡಿ ಇದ್ದರೆ ನಾವು ಡ್ಯೂಟಿಯಿಂದ ಬಂದಮೇಲೆ ಜಸ್ಟ್ ಆರಾಮಾಗಿದ್ದು ನೆಕ್ಸ್ಟ್ ಸಂಜೆಗೆ ಮುದ್ದೆ ಮತ್ತು ರೈಸ್ ಅಷ್ಟು ಮಾಡಿಕೊಂಡ್ರೆ ಈವ್ನಿಂಗ್ ಕೆಲಸನೂ ಕೂಡ ಫಿನಿಶ್ ಆಗುತ್ತಲ್ವಾ. ಸೊ ಅದಕ್ಕೋಸ್ಕರ. ಸೊ ಈ ರೀತಿಯಾಗಿ ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ನಾವು ನಮಗೆ ಸಿಗುವಂತಹ ಟೈಮನ್ನು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದು ಅಲ್ವಾ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನಿಮ್ಮದಲ್ಲಿ ಎಷ್ಟು ಟೈಮ್ ಇದೆ ಅದನ್ನು ನೀವು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅದು ನಿಮ್ಮಲ್ಲಿ ಒಂದು ಐಡಿಯಾ ಇರಬೇಕು. ನೋಡ್ತಾ ಇರ್ಬೋದು ಇವಾಗ ಕಾಳುಗಳನ್ನೆಲ್ಲ ನೆನೆಸಿಟ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನಾವು ಪ್ರಿಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೂ ಕೂಡ ಟೈಮ್ ತುಂಬಾ ಮಿಕ್ಕುತ್ತೆ, ಹಾಗೆಯೇ ನಾವು ತುಂಬಾ ಹರಿಬರಿನಲ್ಲಿ ಡ್ಯೂಟಿಗೆ ಹೋಗೋದು ಕೂಡ ತಪ್ಪುತ್ತೆ ಫ್ರೆಂಡ್ಸ್. ಸೊ ಇವಾಗ ಕಾಳೆಲ್ಲ ನೆನೆಸಿದ್ದಾಯಿತು, ಆನಂತರ ನಾನು ದೇವ್ರ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ದೇವ್ರ ಮೇಲೆ ಇರುವಂತಹ ಹೂವನ್ನ ತೆಗೆಯೋದಾಗಿರ್ಬೋದು, ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅಂದರೆ ನೆಲ ಒರೆಸೋದು. ಸೊ ಈ ಎಲ್ಲ ಕೆಲಸನೂ ಕೂಡ ಆ ಒಂದು ಟೈಮಲ್ಲೇ ನಾನು ಮಾಡ್ಕೊಂಡ್ಬಿಟ್ಟೆ. ಸೊ ನೋಡ್ತಾ ಇರ್ಬೋದು ಇವಾಗ ನಾನು ನಿಮಗೆ ಆ 3 ವಿಷಲ್ ಬರೋ ಅಷ್ಟರಲ್ಲಿ ನಾನು 3 ಕೆಲಸ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆ ತೊಳೆಯೋದು, ಇನ್ನೊಂದು ಬಂದು ನೈಟ್ ಅಂದರೆ ಅಡುಗೆಗೆ ಏನು ಬೇಕೋ ಅದನ್ನೆಲ್ಲ ನೆನೆಸಿಟ್ಟೆ, ನೆಕ್ಸ್ಟ್ ಬಂದು ದೇವ್ರ ಮನೆ ಕೂಡ ಕ್ಲೀನ್ ಮಾಡಿದ್ದಾಯಿತು. ಸೊ ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ನನಗೆ ಕುಕ್ಕರ್ ಬಂದು 1.5 ವಿಷಲ್ ಕೂಗಿತ್ತು, 3 ವಿಷಲ್ ಆಗಿತ್ತು. ಸೊ ಅದನ್ನು ನೆನೆಸಲಿಕ್ಕೆ ಅಂದರೆ ತಣ್ಣಗಾಗಲಿಕ್ಕೆ ಬಿಟ್ಟೆ. ಟೈಮ್ ನೋಡಿ 7:05, ಇಷ್ಟರಲ್ಲಿ ಕೆಲಸ ಮುಗೀತು. ಸೊ ನಾನು ಇವಾಗ 7:10 ಸ್ನಾನಕ್ಕೆ ಹೋಗಿದ್ದೆ. 7:10 ಸ್ನಾನ ಮುಗಿಸ್ಕೊಂಡು ಬಂದು ಇಲ್ಲಿ ನೋಡ್ಬೋದು ಪೂಜೆ ಕೂಡ ಮಾಡಿದ್ದೀನಿ ಆಲ್ರೆಡಿ. ಸೊ ಪೂಜೆ ಮಾಡೋಷ್ಟರಲ್ಲಿ ನನಗೆ 7:30-7:40 ಆಗಿತ್ತು. ಸೊ ನಾನು ರೆಡಿಯಾಗಿಬಿಟ್ಟು ಇವಾಗ ಡ್ಯೂಟಿ ಕೂಡ ಹೊರಟಿದ್ದೀನಿ. ಸೊ ನಾನಿವತ್ತು ಎಷ್ಟು ಬೇಗ ಡ್ಯೂಟಿ ಹೊರಟೆ ಗೊತ್ತಾ, ಯೂಶ್ವಲಿ 8:20 ಮನೆ ಬಿಟ್ಟೆ, ಯೂಶ್ವಲಿ 8:40-8:45 ಆಗ್ತಾಯಿತ್ತು ಸಮಟೈಮ್ಸ್. ಸೊ ಇವತ್ತು 8:20 ಮನೆ ಬಿಟ್ಟೆ. ಸೊ ಈ ರೀತಿಯಾಗಿ ಬೇಗ ಕೆಲಸ ಮಾಡಿಕೊಂಡಾಗ ನಮಗೆ ಎಷ್ಟು ಫ್ರೆಶ್ನೆಸ್ ಫೀಲ್ ಸಿಗುತ್ತೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ನೀವು ಕೂಡ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ. ಇಡೀ ದಿನ ನಾವು ಸಮಾಧಾನವಾಗಿರ್ತೀವಿ ಅಂದರೆ ಯಾವುದೇ ರೀತಿ ಟೆನ್ಷನ್ಸ್ ಇರಲ್ಲ. ಇಲ್ಲಾಂದರೆ ಲೇಟ್ ಆದಾಗ ನಮಗೆ ತುಂಬ ಒಂಥರ ಹರಿಬರಿನಲ್ಲಿ ಇದ್ದಾಗ ಇಡೀ ದಿನ ಫುಲ್ಲು ಏನೋ ಒಂಥರ ಟೆನ್ಷನಲ್ಲಿ ಇರ್ತೀವಿ, ಅಂದ್ಕೊಂಡಿದ್ದ ಕೆಲಸ ಯಾವುದೂ ಕೂಡ ಆಗ್ತಾ ಇರಲ್ಲ. ಈ ರೀತಿ ನಾನು ತುಂಬ ಸಲ ಫೀಲ್ ಮಾಡಿದ್ದೀನಿ. ಅದಕ್ಕೋಸ್ಕರ ನೋಡಿ 6:00 ಎದ್ದಿದ್ದೀನಿ ಅಷ್ಟೇ, ನಾನು 4 ಗಂಟೆಗೆ ಎದ್ದು 5 ಗಂಟೆಗೆ ಎದ್ದಲ್ಲ ಏನೂ ಕೆಲಸ ಮಾಡ್ಕೊಂಡಿಲ್ಲ. ಸೊ ಈ ರೀತಿಯಾಗಿ ನಿಧಾನಕ್ಕೆ ಬೇಗ ಎದ್ದು ಮಾಡ್ಕೊಳ್ಳೋದ್ರಿಂದ ನಮ್ಮ ಡೇ ಫುಲ್ ತುಂಬಾ ಚೆನ್ನಾಗಿ ಕಾಮ್ ಆ್ಯಂಡ್ ಪೀಸ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಅಯ್ಯೋ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡಿರುವ ಕೆಲವೊಂದು ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಥ್ಯಾಂಕ್ ಯು.